ओ क्रैब है ना, पकड़े उनका भी दिखाइए। कुछ नहीं कर रहा, नहीं नहीं नहीं। ओह माय गॉड, सफरेट क्रैब क्रैब क्रैब। रेड फ्लैग व्हिच मींस डेंजर। देश का विकास। मैं राजस्थान से इधर। राजस्थान से इधर। सो ये गाइस ನೋಡಬಹುದು, ಇದು ಸ್ವೀಟ್ ವಾಟರ್ ಇಲ್ಲಿ. ಆಮೇಲೆ ಇಲ್ಲಿ ಅರೇಬಿಯನ್ ಸಾಲ್ಟ್ ವಾಟರ್ ಅಲ್ಲಿ ನೋಡಬಹುದು ನೀವು. ಸೊ ಎರಡು ಕೂಡ ಕನೆಕ್ಷನ್. ದೋನೋ ಕಾ ಅಭಿ ದೋ ಮಿಲ್ ರಹೇ ಹೈ ನಾ, ರಿವರ್ ಆರ್ ಸಿ, ರಿವರ್ ಮತ್ತೆ ಸಿ ಎರಡು ಸಹ ಈಗ ಜಾಯಿನ್ ಆಗೋ ಇದು ಪ್ಲೇಸ್. ಇಸ್ ಜಗೆ ಕಾ सो वेलकम बैक टू माई यूट्यूब चैनल। राइट नाउ आई एम एट पोवर ब्लैक वाटर्स अंत। सो इत गेम तुम चेना वाटर गेम्स गेम्स अंत वाटर राइड्स। सो सूपर भी बट नहीं होगा हेगे अंत नो। इस नदी का नाम नहीं याद है। जब यहाँ से 10 मिनट अंदर जाओगे तो पहला पॉइंट कोको आइलैंड, केरला का ट्रेडिशनली फार्मिंग है कोको तो आयुर्वेदिक। नेक्स्ट आप जाओगे एवीएम कनाल में। ऐसे कनाल बने पुराने जमाने के राजा जिनका नाम था किंग मार्तांडा वर्मा, उनका सीक्रेट कनाल एवीएम कनाल। यहाँ से आप जाओगे मैंग्रोव फॉरेस्ट के अंदर। मैंग्रोव को क्रॉस करके यहाँ पे तीन फॉरेस्ट आइलैंड है, क्रॉस करके बीच बाकी रास्ता नहीं इस बीच तक पहुंचने का। ये गोल्डन सैंड, गोल्डन सैंड सर नहीं है, सेंटर में बीच है। तो संगम होता है सीएन रिवर का, ये दिखाने बीच उतारेंगे आपको। वहाँ पे आपको एंजॉय करने के लिए हॉर्स राइड, कैमल राइड, फोटोग्राफी वगैरह जरूर तो यूज करोगे आपके ऊपर। ये घूम के आप आगे बढ़ोगे केरला तमिलनाडु के बॉर्डर पुराना अच्छे हो जाए मेडिटेशन के लिए। इसके पास में जो ऑपरेशन सर एलिफेंट की तरह होगा। बहुत सारे बर्ड्स भी आप देख सकते हो रास्ते में। फ्लोटिंग रेस्टोरेंट भी, टी कॉफी खाना कुछ खाना इसका इस्तेमाल कर सकते हो। टाइम आपको अलग से मिल जाएगा। देन पानी के बना फ्लोटिंग कॉटेज आइलैंड रिजॉर्ट से सब देखिए। लास्ट में जाओगे पटना गाड़ू, एक ही बोट एक टाइम, दो बोट साथ नहीं आ सकती। वेरी नैरो डीप होल, डेंजरस नहीं है, पूरा फ्री शूटिंग प्लेसेस है। ऑन द फोटोग्राफी कैमरा सब अलाउड है आपको। तो ये सारी चीजें दिखाते हैं हम डेढ़ घंटे में। डेढ़ घंटा मीन सो दो घंटा भी हो जाएगा। बीचेस वगैरह और लास्ट में फ्लोटिंग रेस्टोरेंट पर टाइम को एक्स्ट्रा मिल जाएगा। टू पर्सन है इसमें, टू पर्सन में आप जिसके अभी हम जिसके टू पर्सन जा सीजन वाइज अभी ऑफ सीजन के साथ टू पर्सन में चार जन जा सकते हो। इसको वन बोट ओनली फॉर वन बोट 4000 का है। फोर में चार लोग हो गए, चार लोग, चार लोगों का 4000 का है। इसमें 9 प्लेस आता है, इसमें 15 प्लेस, दोनों में फर्क ही आएगा। अगर एक घंटा आप जाओगे तो मिलेगा आपको कोको आइलैंड, एवीएम कनाल, मैंग्रोव फॉरेस्ट। एक घंटा का बताओ आइलैंड बीच यहाँ पे लाएगा। एक घंटे एक घंटे 11 to 12। फिर बाद में ये इस बाद में मेडिटेशन प्लेस, एलिफेंट वॉक, बर्ड वॉचिंग एंड दिस 15 ये सब नहीं आएगा एक घंटे में, ये आएगा डेढ़ घंटे। डेढ़ घंटे डिस्काउंट क्या कर सकते हैं? डिस्काउंट के बाद ही बता, हमारा चार्ज है 2 जन का है सर। अभी आप 4 जन जा सकते, 2 जन का डिस्काउंट है इसमें। ओके, उसमें नहीं बेस प्राइस आपको दिखाना पड़ेगा। बेस प्राइस कुछ करने लाइफ जैकेट ऐसा इतना है। पेमेंट कैसा है, ऑनलाइन या कैश? कैसे बोलो आप, बोलो आपका नाम लिखा था आप देने का। चेक देना, चेक दे दो, चेक दे तो फिर अंदर बाउंस होता है, बाउंस हो जाएगा। सो ಈಗ 5000 ಗೆ ನಾವು ಡಿಸ್ಕೌಂಟ್ ಮಾಡಿ ಈ 4 ಮೆಂಬರ್ಸ್ ಹೋಗ್ತಿದ್ದೇವೆ ಕಂಪ್ಲೀಟ್ ಈ ತರ ಒಂದು ಬೋಟ್ ಕೊಡ್ತಾರೆ ನಮಗೆ। ಸೊ ಲೈಫ್ ಜಾಕೆಟ್ ಸಹ ಇರ್ತದೆ, 15 ಪ್ಲೇಸಸ್ ಕವರ್ ಮಾಡಬಹುದು। ಸೊ ಇದು ವ್ಲಾಗ್ ಕಂಟಿನ್ಯೂಸ್ ಆಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ, ತುಂಬ ಸೂಪರ್ ಆಗಿರ್ತದೆ। ಪುಲಾರಿ ವಾಟರ್ ಸ್ಪೋರ್ಟ್ಸ್ ಅಂತ जैकेट दे दो भाई। सो लाइफ जैकेट कंपलसरी। सुमने ना ये क्लॉक इला मारता। ಸುಮಾರು ಈ ತರ ತುಂಬಾ ವಾಟರ್ ಸ್ಪೋರ್ಟ್ಸ್ ಕಂಪನಿ ಉಂಟು, ಬಟ್ ಇದರಲ್ಲಿ ನಮ್ಮ ಕಾಶಿಪಾಯಿ ಸಜೆಸ್ಟ್ ಮಾಡಿದ್ದು ಬಿನರ್ಸೆ ಆಯ್ಕೆ ಪುರ
अभी टोटल कितना प्लेस कवर होता है? टोटल कितना प्लेस कवर होता है अभी? पूरा देखते हैं 15 पूरा किला सारा जगह देख लीजिए। सो आवर ಅಲ್ಲಿ ನಮಗೆ ಗೈಡ್ ಹೇಳಿದ ಏನು ಅಂತ ಹೇಳಿದ್ರೆ 20 ಪ್ಲೇಸ್ 15 ಪ್ಲೇಸಸ್ ಕವರ್ ಆಗುತ್ತೆ 1 1/2 ಆರ್ 10 ಕವರ್ ಆಗುತ್ತೆ। ಸೋ 5000 ಪೇ ಮಾಡಿದ್ವಿ ನಾವು ಆಫರ್ ಡಿಸ್ಕೌಂಟ್ 4% ಫೋರ್ ಮೆಂಬರ್ಸ್ ಗೆ 5000 15 ಪ್ಲೇಸ್ ಒಂದು ಗಂಟೆ ಸೋ ವರ್ತ ಅಂತ ಅನಿಸ್ತು ಅನಂತ ಪದ್ಮನಾಭ ಟೆಂಪಲ್ ಇಂದ ನಾವು ಬ್ರೇಕ್ಫಾಸ್ಟ್ ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಯಾಕಂದ್ರೆ ಲುಂಗಿ ಎಲ್ಲ ಇತ್ತು ಸೊ ಚೇಂಜ್ ಮಾಡಿ ಮತ್ತೆ ಅಲ್ಲಿಂದ ಮೂವಾರು ಬಂದಿದ್ದು ಮೂವಾರು 24 ಕಿಲೋಮೀಟರ್ಸ್ आपका नाम राजन राजन रजनी राजन तलाइवा ब्रो इन द हाउस ಚರ್ಚ್ ಸಿಂಗರ್ ರಾಜು ಓಕೆ ಇವರು ಕೇರಳದ ಚರ್ಚ್ ಸಿಂಗರ್ ಸೂಪರ್ ಸಾಂಗ್ ಹೇಳಿದ್ರು ಒಂದೆರಡು ಮೂರು ಸೊ ನಮ್ಗೆ ತುಂಬಾ ಇಷ್ಟ ಆಯ್ತು ಒಂದು ಟೂ ಲೈನ್ಸ್ ಲಾಸ್ಟ್ ಒಂದ್ ಅಭಿಯೇ ಗಾನೆ ಬೋಲೆ ನಾ ಅಪ್ನೆ ಲಾಸ್ಟ್ ಅಭಿಯೇ 2 ಮಿನಿಟ್ ಕೆ ಪಹಲೆ ಮೈ ಜಬ್ ಫೋಟೋ ನಿಕಾಲ್ ರಹಾ ಥಾ ಓ ಗಾನಾ ರಿಪೀಟ್ ಒನ್ಸ್ ಅಗೇನ್ ಸ್ಟಾರ್ಟ್ 3 2 1 मिलते ही दिल ने कहा मुझे हमारा तुमने प्यार ತುಂಬಾ ಪೀಸ್ಫುಲ್ ಆಗಿದೆ देखो भैया वो केरला मिनिस्टर का रिसोर्ट है वाला आइसलैंड को मिनिस्टर का नाम रिसोर्ट मिनिस्टर का नाम के एम मानी के अम्मानी के एम मानी के एम मानी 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 एम ए एन आई ओके के एम चीफ मिनिस्टर पहले पहले ನದಿಗೆ ನಾಮ ನೆಯ್ಯಾರ್ ಇವರು ಓಕೆ ಈ ರಿವರ್ ಹೆಸರು ನೆಯ್ಯಾರ್ ಅಂತ ಈ ಜಾಗದ ಹೆಸರು ಪೂವಾರ್ ಪೂವಾರ್ ಅಂತ ಸೊ ಈಗ ಇಲ್ಲಿ ನೋಡ್ಬೋದು ಇದು ಸ್ವೀಟ್ ವಾಟರ್ ಇಲ್ಲಿ ಆಮೇಲೆ ಇಲ್ಲಿ ಅರೇಬಿಯನ್ ಸಾಲ್ಟ್ ವಾಟರ್ ಅಲ್ಲಿ ನೋಡ್ಬೋದು ನೀವು ಸೊ ಎರಡು ಕೂಡ ಕನೆಕ್ಷನ್ ದೋನೋಕ ಅದು ದೋನ್ ನಿಲ್ರೇನ ರಿವರ್ ಆರ್ ಸಿ ರಿವರ್ ಮತ್ತೆ ಸಿ ಎರಡು ಸಹ ಈಗ ಜಾಯಿನ್ ಆಗೋ ಇದು ಪ್ಲೇಸ್ इस जगह गोल्डन सैंड बीच बीच राजा श्रीवल्ली
पुष्पा देखिए यहाँ से पुष्पा केजीएफ देखा केजीएफ फिल्म में केजीएफ देखो कर्नाटक का मूवी है केजीएफ एक क्या इधर फिशिंग है फिशिंग वो रेस्टोरेंट है वाला दो रेस्टोरेंट वो गिर गया शायद रेस्टोरेंट एलिफेंट रॉक आपका टाइम ज्यादा है ओ वेव ज्यादा मिलेगा सैंडविच मिलेगा इधर रेस्टोरेंट नॉनवेज मिलेगा रंजू अंदर आई मलयाली सर ओ क्रैब है ना पकड़े उनका भी दिखाइए कुछ नहीं करे नहीं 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 The fruit. Grab. Raja bhai. Acha hai. Billathil illa. Ela kela. Raja bhai. Engine engine oorum kore. Engine ee engine vaan kalayanda thanne undu. ओके राइट नाउ वी आर एट गोल्डन सैंड बीच नमदु रेस्टोरेंट अदु ऑर्डर माडि फुड फुड ऑर्डर माडिद इल्लि इल्लिंद ईग इल्लि 20 मिनट्स नम टाइम उंटु सो इल्लेल्ल आराम से होगि मत्ते बरो इदरोळगडे फुड रेडी इर्तदे सो इदु गोल्डन सैंड बीच कौन शादी हो गया किस आदमी का नहीं इसका नेक्स्ट महीना है शादी शादी हो गया इसका कल ही है शादी कन्याकुमारी में ही शादी करते हैं इसका आपका शादी मेरा शादी टाइम है मैं अभी भी नहीं है कितना एज आपका अब मेरा एज अभी 25 बीप 25 है थोड़ा एज है थोड़ा एज इसलिए बहुत बड़ा काम करना है अभी शादी हो गया कितना कितना शादी दो बच्चा शादी एक ही ನೆಕ್ಸ್ಟ್ ವರ್ಷ ನೆಕ್ಸ್ಟ್ ಇಯರ್ ಏನೋ ಒಂದು ಪರ್ಚೇಸ್ ಮಾಡ್ದಂಗೆ ಹೇಳ್ತಾರ ಅವರು ನೆಕ್ಸ್ಟ್ ಕಾರ್ ತಗೋಬರ್ತೇನೆ ನಾನು ಹಾಗೆ ಬಂಡ ಬಂಡ ಬೋಡ ಬಂಡ ಓ ಮೈ ವೇವ್ಸ್ ತುಂಬಾ ಸ್ಟ್ರಾಂಗ್ ಇದೆ ಇಲ್ಲಿ ನಮ್ಮ ಸೈಡ್ ತರ ಅಲ್ಲ ಸೊ ಇಲ್ಲಿ ನೋಡ್ಬೋದು ನೋಡಿ ಶೀಟ್ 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 ಇಲ್ಲಿ ರೆಡ್ ಫ್ಲಾಗ್ ವಿಚ್ ಮೀನ್ಸ್ ಡೇಂಜರ್ ಸೊ ನಮ್ಮ ಬೋಟ್ ಇಲ್ಲಿದೆ ಓ ಫೋನ್ ಪೇ ಭೀ ಹೇ ದೇಶ ಕಾ ವಿಕಾಸ್ ರಾಜಸ್ಥಾನ್ ಸೇ ಇದರ್ ಆಪ್ಕಾ ನಾಮ್ ಮುಸ್ತಫಾ ಓಕೆ ಇಲ್ಲಿ ಯಾವಾಗಲಾದ್ರೂ ನೀವು ಬಂದ್ರೆ ಕನ್ಯಾಕುಮಾರಿಗೆ ಮುಸ್ತಫಾ ಅಂತಿದ್ದಾರೆ ಇವ್ರ ಐಸ್ ಕ್ರೀಮ್ ತಗೊಳ್ಳಿ ಚೆನ್ನಾಗಿದೆ ಏಕ್ ಬಾರ್ ದಿಕ್ಕಾಸಕ್ತೆ ಬದಾಮ್ ಪಿಸ್ತಾ नेक्स्ट आपने बनाया मैंने बनाया वनीला फ्लेवर ओके वनीला फ्लेवर अच्छा है हमने ट्राई किया है तीन फ्लेवर ही है हाँ सैटरडे संडे चार पांच फ्लेवर है हाँ अच्छा है ऑल द बेस्ट कुल्फी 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 सबको बिजी लो रॉन्ग टाइम बट नो प्रॉब्लम
ಇಲ್ಲಿ ನೋಡ್ಬೋದು ವೇವ್ಸ್ ತುಂಬ ಫಾಸ್ಟ್ ಇಲ್ಲಿ. ಸೊ ಗೋಲ್ಡನ್ ಸ್ಯಾಂಡ್ ಬೀಚ್ ಆಯಿತು, ಎಲಿಫೆಂಟ್ ರಾಕ್ಸ್ ಅಲ್ಲೇ ಇದೆ. ಸೊ ಅದಕ್ಕಿನ್ನು ಇಲ್ಲಿಂದನೆ ತೋರಿಸ್ತಾರ ಅಂತ ಮೋಸ್ಟ್ಲಿ, ನೋ ಐಡಿಯಾ. ಮತ್ತು ನಾವು ಅಲ್ಲಿ ಒಳಗಡೆಗೆಲ್ಲ ಮ್ಯಾಂಗ್ರೋವ್ ಫಾರೆಸ್ಟ್, ಸೊ ಅದೆಲ್ಲ ನಾವು ನೋಡಿದ್ದೇವೆ. ಒಂದು 5-6-7 ಪ್ಲೇಸಸ್ ಆಗಿದೆ, ಯಾಕಂದರೆ ಅವರೆಲ್ಲ ಇದಕ್ಕೆ ಒಂದೊಂದು ಟರ್ನ್ ತೊಗೊಂಡೋಗಿ ಒಂದು 2-2 minutes ಸ್ಟಾಪ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಮಾತ್ರ ಬಿಟ್ಟಿದ್ದಾರೆ. ಇದಾದಮೇಲೆ ಅಲ್ಲಿ ಫುಡ್ ಆದಮೇಲೆ ಇನ್ನು ಬೇರೆ ಬೇರೆ ಪ್ಲೇಸಸ್ ಹೋಗ್ಲಿಕ್ಕೆ. ಸೊ ಈಗ ಕೊಕೊನಟ್ ಟೆಂಡರ್ ಕೊಕೊನಟ್ ಕೊಡಿವ ಅಂತ. बात ए माइक है ना, इधर से वॉइस लेता है, कितना भी डिस्टर्बेंस हो तो साइड में इधर से वॉइस लेता है. क्लैरिटी, फुल क्लैरिटी सिंगिंग. रजे भाई बोट हम लेके जाते हैं, आप इधर ही रहो, हम डायरेक्ट कन्याकुमारी जाते हैं बोट लेके. पंजाबी नहीं जाएगा, रूट नहीं है, तमिलनाडु बॉर्डर है, दूसरा बॉर्डर है तमिलनाडु. बीच में ತಮಿಳ್ನಾಡು ಬಾರ್ಡರ್, ಕ್ರಿಶ್ಚಿಯನ್ ಚರ್ಚ್ ಬೇಕಾ ಚರ್ಚ್ ತಮಿಳ್ನಾಡು ಬಾರ್ಡರ್, ತಮಿಳ್ನಾಡು ಬಾರ್ಡರ್ ಹೋಗಿ ಉದರ್ಸೆ ತಮಿಳ್ನಾಡು, ತಮಿಳ್ನಾಡು ಕಿಲೋಮೀಟರ್ ಹೋಗಿ ನೆಕ್ಸ್ಟ್ ಬಾರ್ಡರ್ ಆಯ್ತು ತಮಿಳ್ನಾಡು ಬಾರ್ಡರ್ ಆಗಿದೆ. ಚಲೋ ಚಲೋ ಚಂದ. ಕೊಕೊನಟ್ 36 degrees Celsius. ಆಪ್ಕಾ ಮೂಚ ಅಚ್ಚಾ ಅಚ್ಚಾ ಅದು ಪೂರಾ ಅಚ್ಚಾ ಮೂಚ ಪೂರಾ ಆದ್ಮಿ ಬತಾ ದೇ ಮೂಚ ಅಚ್ಚಾ ಅಚ್ಚಾ ಸ್ಟೈಲ್ ಮೂಚೋ ಮ್ಯಾನ್ ಅವರು ಇದಿಗೆ ಎಂದೇ ಆಯ್ತು ನೋಕ ಕಳಾಯ್ ಪಟ್ಟು 260. ಆಪ್ಕಾ ನಾಮ್? ಸ್ಟೀಫನ್. ಮೇರಾ ಸ್ಟೀಫನ್. ಸ್ಟೀಫನ್ 260 हो गया, कैश ही देता हूँ मैं. कैश गूगल गूगल पे ना, प्रॉब्लम नहीं है. ठीक है, सब कुछ अवेलेबल है ना. पाइनएप्पल मसाला? तो पाइनएप्पल नहीं, अभी हमें उधर लंच ऑर्डर किया है, फिर होता नहीं ना इसलिए. एलिफेंट तरह ही था, एलिफेंट रॉक का. सो एनाकोंडा मूवी, मोहनलाल मूवी, ओके दिस ओके. ಬ್ಯಾಕ್ ಟು ಚಿಲ್ಲೀಸ್. ನಾವು ಅಲ್ಲಿಂದ ಬಂದಿದ್ದು ಬೀಚಿಂದ, ಇಲ್ಲಿ ಈಗ ಲಂಚ್ ಮುಗಿಸಿ ಪುನಃ ನೆಕ್ಸ್ಟ್ ಪ್ಲೇಸಸ್ಗೆ ಹೋಗಬೇಕು. ಸೊ ಊಟ ಎಲ್ಲ ಆಗಿ ಈಗ ಉಳಿದಿನ ಪ್ಲೇಸ್ಗೆ ಹೋಗಬೇಕು. ರಾಜಾ ಬಾಯಿ ಬೋಟ್ ಎಲ್ಲಿದೆ, ಇಲ್ಲೆಲ್ಲ ಹೆಲ್ಪ್ ಮಾಡ್ತಾರೆ ಹೋಗ್ಲಿಕ್ಕೆ ಬರ್ಲಿಕ್ಕೆಲ್ಲ. ಸೊ ತುಂಬ ಡಿಸೆಂಟ್ ಆಗಿದೆ ಪ್ಲೇಸ್, ಕೀ ಸೈಲೆನ್ಸ್, ಕಾಮ್ ಆಗಿದೆ. ಇದೊಂದೇ ಅಂತಲ್ಲ, ಆಚೆ ಸಹ ತುಂಬ ರೆಸ್ಟೋರೆಂಟ್ಸ್ ಉಂಟು. ಚಿಲ್ಲೀಸ್ ಫ್ಲೋಟಿಂಗ್ ರೆಸ್ಟೋರೆಂಟ್. ರಾಜಾಬಾಯ್ ಸ್ಟ್ಯಾಚು ಫಾರ್ ಮದರ್ ನೇಚರ್ ಜೀಸಸ್ ಮದರ್ ಮೇ ಚರ್ಚ್ ಮದರ್ ಮೇರಿ ಸ್ಟ್ಯಾಚು ಮೇಲೆ ಮೇರಿ ಕೆಳಗಡೆ ಜೀಸಸ್ ಇದ್ದಾರಂತೆ. ಮಾ
ಸ್ಟಾರ್ಟಿಂಗ್ ಪಾಯಿಂಟ್ ಗೆ ಬಂದಿದ್ದೇವೆ ಬ್ಯಾಕ್ ಟು ಲ್ಯಾಂಡ್ ಆಫ್ಟರ್ 14-13 ಪ್ಲಸ್ ಇಸ್ ಓವರ್ ರಾಜಾಬಾಯಿ ಥ್ಯಾಂಕ್ ಯು ವೆಲ್ಕಮ್ ಸೊ ರಾಜಾಬಾಯಿ ಹೆಲ್ಪ್ ಮಾಡಿದ್ರು ನಮಗೆ ಸೊ ಈಗ ಸ್ಟಾರ್ಟ್ ಪಾಯಿಂಟ್ ಹೋಗಿದ್ದೇವೆ 13 ಪ್ಲೇಸಸ್ ಕವರ್ ಆಯ್ತು ಅಂದ್ರೆ ಒಳಗಡೆ ಮ್ಯಾಂಗ್ರೋವ್ ಸ್ವಲ್ಪ ಫಾರೆಸ್ಟ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಥ್ಯಾಂಕ್ ಯು ವೆಲ್ಕಮ್ ಸೊ ಕಂಪ್ಲೀಟ್ ಆಯಿತು ನಮ್ಮದು ನಾವು ಇಲ್ಲೇ ಸ್ಟಾರ್ಟ್ ಮಾಡಿದ್ವಿ 1.5-2 hours ಆಯಿತು ತುಂಬ ಚಂದ ಆಗಿದೆ ಎಲ್ಲ ಪ್ಲೇಸಸ್ ನೋಡಿದ್ವಿ ನೀವೇ ನೋಡಿದ್ರಿ ಎಷ್ಟು ಚಂದ ಚಂದ ವಿವಿತ್ ಅಂತ ಸೊ ಫುಲ್ ರಿಲ್ಯಾಕ್ಸ್ ಆಗಿದೆ ಎಲ್ಲರೂ ಸೊ ನಮ್ಮ ಕಾಶಿಬಾಯಿ ನಮ್ಮ ಆಟೋ ಇಲ್ಲೆಲ್ಲ ಇರಬೇಕು ಮೋಸ್ಟ್ಲಿ ಸೊ ವಾಶ್ರೂಮ್ಸ್ ಎಲ್ಲ ಇದೆ ಇಲ್ಲಿ ಓ ಎಲ್ ಎಸ್ ಕಾಶಿಬಾಯಿ ಕಾಶಿಬಾಯಿ ಸೊ ಯಾವಾಗಾದ್ರೂ ತ್ರಿವೆಂಡ್ರಮ್ ಬಂದ್ರೆ ಜಸ್ಟ್ ಇವ್ರಿಗೊಂದು ಕಾಲ್ ಮಾಡಿದ್ರೆ ಇವರೆಲ್ಲ ಪ್ಲೇಸ್ ವಿಸಿಟ್ ಮಾಡ್ತಾರೆ ಫುಲ್ ಸ್ಪೈಸಸ್ ಇಲೈಚಿ ಆರ್ ವಾಟರ್ ಸ್ಪೋರ್ಟ್ಸ್ ಆದ್ಮೇಲೆ ಈಗ ಬ್ಯಾಕ್ ಟು ರೂಮ್ ಸೊ ಇಲ್ಲಿಂದ ನಮ್ಗೆ 4:20 ಈಗ ಆಗಿದೆ ಅರೌಂಡ್ 3:00 4:20 ನಮಗೆ ಕನ್ಯಾಕುಮಾರಿಗೆ ಟ್ರೈನ್ ಉಂಟು ಸೊ ಹಾಗಾಗಿ ನಮ್ಮ ಟೈಮ್ ಟು ಸೇ ಬೈ ಬೈ ಟು ಕಾಶಿಬಾಯಿ ಥ್ಯಾಂಕ್ ಯು ಸೋ ಮಚ್ ಆಪ್ನೆ ಬಹುತ್ ಮದತ್ ಕಿಯಾ ಹಾಂ ಸುಬಹ ರೈಲ್ವೆ ಸ್ಟೇಷನ್ ಸೇ ಇದರ್ ಲಾಕರ್ ರೂಮ್ ದೇಕರ್ ಹಮೇಶ ಅನಂತ ಪದ್ಮನಾಭ ಟೆಂಪಲ್ ದಿಖಾಕರ್ ಫಿರ್ ಪುವಾರ್ ಮೇ ಹಮೇ ಲೇಕೆ ಜಾಕರ್ ಅಭಿ ಆಪ್ ಚೋಡೆ ಬಹುತ್ ಬಹುತ್ ಥ್ಯಾಂಕ್ ಯು ಇಸ್ಕೆ ಲಿಯೆ ಆಪ್ಕಾ ನಂಬರ್ ಬೋಲೋ ಏಕ್ ಬಾರ್ 9895 9898 2906 06 ಸೊ ಯಾವಾಗಾದ್ರೂ ನೀವು ಟ್ರಿವೆಂಡ್ರಮ್ ರೈಲ್ವೆ ಸ್ಟೇಷನ್ ಬಂದು ಇವ್ರಿಗೆ ಕಾಲ್ ಹಾಕಿದ್ರೆ ಇವ್ರು ಇಲ್ಲಿ ಸ್ಟೇ ಅರೇಂಜ್ ಮಾಡಿಕೊಡ್ತಾರೆ ಮತ್ತು ನಿಮ್ಮ ನಿಯರ್ ಬೈ ಪ್ಲೇಸಸ್ ಆ ತೋರಿಸ್ತಾರೆ ಇನ್ಸೈಡ್ ಸಿಟೀಸ ಆ ತೋರಿಸ್ತಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಕಾಶಿಬಾಯಿ ಬಾಯ್ ಬಾಯ್ ಸೊ ಟೈಮ್ ಟು ಎಂಡ್ ದಿಸ್ ವ್ಲಾಗ್ ಸೊ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ ಈಗ ನಾವು ಬೆಳಿಗ್ಗೆ ಏನು ಮಾಡಿದ್ವಿ ಅಂದರೆ ಅನಂತ ಪದ್ಮನಾಭ ಟೆಂಪಲ್ಗೆ ಹೋಗಿ ಮತ್ತು ಇಲ್ಲಿ ಬಂದು ಟೆಂಪಲ್ಗೆ ಹೋಗಿ ಇಲ್ಲಿ ಬಂದು ಮತ್ತೆ ವಾಪಸ್ ಪುನಃ ರೆಡಿ ಆಗಿ ನಾವು ಪೋವಾರ್ POWAR ಸೊ ಅಲ್ಲಿ ಹೋಗಿದ್ದೆ ಅಲ್ಲಿ ವಾಟರ್ ಸ್ಪೋರ್ಟ್ಸ್ ಎಲ್ಲ ಮಾಡಿ ಈಗ ಬ್ಯಾಕ್ ಟು ರೂಮ್ ಸೊ ಇಲ್ಲಿ 4:20 ಇಲ್ಲಿಂದ ತ್ರಿವೆಂಡ್ರಮ್ ರೈಲ್ವೆ ಸ್ಟೇಷನ್ ಇಲ್ಲೇ ಇರೋದು ಸೊ ಇಲ್ಲಿ ಬಿಲ್ಡಿಂಗ್ ಕಾಣ್ತಂತಲ್ಲಿ ಇದೇ ಸ್ಟ್ರೇಟ್ ಹೋದರೆ ರೈಲ್ವೆ ಸ್ಟೇಷನ್ ಸೊ ಎಲ್ಲ ನಿಯರ್ ಬೈಯೇ ಇದೆ ಸೊ ಆ ತ್ರಿವೆಂಡ್ರಮ್ ರೈಲ್ವೆ ಸ್ಟೇಷನಿಂದ ನಾವು ಕನ್ಯಾಕುಮಾರಿ ಹೋಗ್ತೇವೆ 4:20 ಟ್ರೈನ್ ಉಂಟು 1.5 hour ಜರ್ನಿ 90 kilometers ತ್ರಿವೆಂಡ್ರಮಿಂದ ಕನ್ಯಾಕುಮಾರಿ ಸೊ ಹಾಗಾಗಿ ನಾವು ಕನ್ಯಾಕುಮಾರಿಗೆ 4:20 ಹೋದರೆ 5:30 ಅಥವಾ 6:00 ರೀಚ್ ಆಗ್ತದೆ ಕನ್ಯಾಕುಮಾರಿ ಸೊ ಅಲ್ಲಿ ಸ್ವಲ್ಪ ನೈಟ್ ಔಟ್ ಎಲ್ಲ ಹೋಗಿ ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿ ಸನ್ರೈಸ್ ನೋಡಬೇಕು ಸನ್ಸೆಟ್ ಸಹ ನೋಡಬೇಕು ಸೊ ವಿಲ್ ಟ್ರೈ ಟು ಕವರ್ ಬೆಸ್ಟ್ ಥಿಂಗ್ ಫಾರ್ ಯು ಅಂತ ಹೇಳ್ತಾ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ ಸೊ ಕೆಲವೊಂದು ಜಾಗದಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ ಆಪ್ಷನ್ಸ್ ಇಲ್ಲ ಇಲ್ಲಿ ತುಂಬ ಸ್ಟ್ರಿಕ್ಟ್ ಇದೆ ಬಟ್ ಎಷ್ಟು ಆಗತ್ತಷ್ಟು ಮ್ಯಾಕ್ಸಿಮಮ್ ನಾನು ಮಾಡಿದ್ದೇನೆ ಸೊ ಫುಲ್ ಟ್ಯಾನ್ ಆಗಿದೆ ನೀವು ನೋಡ್ಬೋದು ತುಂಬ ಬಿಸಿಲು ಇಲ್ಲಿ ಸಜೆಸ್ಟ್ ಮಾಡೋದಂದರೆ ಫುಲ್ ಸ್ಲೀವ್ ಹಾಕ್ಕೊಳ್ಳಿ ಮತ್ತು ಸನ್ಸ್ಕ್ರೀನ್ ಹಾಕ್ಕೊಳ್ಳಿ ಮತ್ತು ಶೇಡ್ಸ್ ಕ್ಯಾಪ್ ಇದ್ದರೆ ತುಂಬ ಒಳ್ಳೇದು ತುಂಬ ಬಿಸಿಲಿದೆ ಹಾಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಏನು ಮಾಡ್ತೇನೆ ಸೊ ಮೇಕ್ ಯುವರ್ ಎವ್ರಿ ಮಿನಿಟ್ ಮೆಮೊರೇಬಲ್ ಅಂತ ಹೇಳ್ತಾ ಸಿಗ್ತೀನಿ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಅಲ್ಲಿವರೆಗೂ ನೋಡ್ತಾ ಇರಿ ಮಿಥೋನ್ಸ್ ಮಿನಿಟ್ ಇನ್ನೊಂದು ವಿಷಯ ಚಾನಲ್ ಮಾತ್ರ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸೊ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನಿಮ್ಗೆ ನನ್ನ ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಗೊತ್ತಾಗಲ್ಲ ನಾನು ಯಾವಾಗ ಅಪ್ಲೋಡ್ ಮಾಡ್ತೀನಿ ಏನಂತ ಅದಕ್ಕೆ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ ನಿಮ್ಮ ನೋಟಿಫಿಕೇಶನ್ ಬರುತ್ತೆ ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ರಿಂದ ಸೊ ಬಾಯ್ ಬಾಯ್ ಟಾಟಾ.